ಯಾರಾದರೂ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ರೆ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡುವಾಗ ಅದರ ಹತ್ತಿರದಲ್ಲೇ ಒಂದು ಬೆಲ್ ಐಕನ್ ಇದೆ, ಆ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡಿ. ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಇವತ್ತಿನ ವಿಡಿಯೋದಲ್ಲಿ 3 ವರ್ಷದಿಂದ 4 ವರ್ಷ ತನಕ ಇರುವ ಮಗುವಿಗಾಗುವಂಥ ಅಳತೆಯಲ್ಲಿ ಒಂದು ಫ್ರಾಕಿನ ಕಟ್ಟಿಂಗ್ ಮತ್ತು ಸ್ಟಿಚಿಂಗ್ ತೋರಿಸ್ಕೊಡ್ತಾ ಇದ್ದೀನಿ. ಫ್ರಾಕ್ ಸ್ಟಿಚ್ ಮಾಡಲಿಕ್ಕೆ ನನ್ನಲ್ಲಿ ಪ್ರಿಂಟೆಡ್ ಬಟ್ಟೆ 1.5 ಮೀಟರ್ ತಗೊಂಡಿದ್ದೀನಿ, ಪ್ಲೇನ್ ಬಟ್ಟೆ 1.5 ಮೀಟರ್ ತಗೊಂಡಿದ್ದೀನಿ, ಕಾಟನ್ ಫ್ಯಾಬ್ರಿಕ್ಕು ತಗೊಂಡಿರೋದು. ಫಸ್ಟಿಗೆ ನನ್ನಲ್ಲಿ ತಗೊಂಡಿರುವ ಬಟ್ಟೆಯನ್ನು 4 ಆಗಿ ಮಡಚಿ ಇಡ್ತಾ ಇದ್ದೀನಿ. ನಮಗೆ ಲೆಂಗ್ತು ವಿಡ್ತೆಲ್ಲ ಕರೆಕ್ಟಾಗಿ ಸಿಗುವ ಹಾಗೆ ನೋಡಿಕೊಂಡು 4 ಆಗಿ ಮಡಚಿ ಇಡಬೇಕು. ನನಗ ಜಸ್ಟ್ ಒಮ್ಮೆ ಇದರ ಲೆಂಗ್ತು ವಿಡ್ತೆಲ್ಲ ಎಷ್ಟಿದೆ ಅಂತ ತೋರಿಸ್ಕೊಡ್ತೀನಿ. ಇದರ ವಿಡ್ತು 47 ಇಂಚ್ ಇದೆ. ಇದರ ಲೆಂಗ್ತ್ ಈಗ 33 ಇಂಚ್ ಇರೋದು. ಇನ್ನಿದ್ರ 4 ಆಗಿ ಮಡಚಿ ಇಡಬೇಕು. ನಾನೀಗ ಈ ಥರ 4 ಆಗಿ ಮಡಚಿ ಇಟ್ಟಿದ್ದೀನಿ. ನಂತರ ನಾನು ಕೆಳ ಸೈಡಿಂದ ಮೇಲೆ ಸೈಡಿಗೆ ಲೆಂಗ್ತ್, ಫ್ರಾಕಿನ ಲೆಂಗ್ತ್ ಎಷ್ಟು ಬೇಕು ಅದನ್ನು ಮಾರ್ಕ್ ಮಾಡ್ತಾ ಇದ್ದೀನಿ. 25 ಇಂಚು ಹೊಲಿಗಂಶ ಕೂಡ ಆ್ಯಡ್ ಮಾಡಿ ಲೆಂಗ್ತ್ ಮಾರ್ಕ್ ಮಾಡ್ತಾ ಇರೋದು. ಇದರ ಟೋಟಲ್ ವಿಡ್ತು 12 ಇಂಚ್ ಇರೋದು 4 ಆಗಿ ಮಡಚಿ ಇಟ್ಟ ನಂತರ. ನಂತರ ನಾನು ಈ ಥರ ಸ್ಟ್ರೈಟಾಗಿ ಮಾರ್ಕ್ ಮಾಡಿ ಕಟ್ ಮಾಡ್ತಾ ಇದ್ದೀನಿ. ಇನ್ನು ನೆಕ್ ಬಿಡ್ತು ಮಾರ್ಕ್ ಮಾಡಿಕೊಡುವ. ನನಗೆ 2 ಇಂಚು ನೆಕ್ ಬಿಡ್ತು ಮಾರ್ಕ್ ಮಾಡ್ತಾ ಇದ್ದೀನಿ. ನಂತರ ನೆಕ್ಕಿನ ಲೆಂಗ್ತ್ 3.5 ಇಂಚು ಮಾರ್ಕ್ ಮಾಡಬೇಕು. ನೆಕ್ ಈ ಥರ ರೌಂಡಾಗಿ ಮಾರ್ಕ್ ಮಾಡಬೇಕು. ಇನ್ನು ಶೋಲ್ಡರ್ ಮಾರ್ಕ್ ಮಾಡಿಕೊಳ್ಳುವ. 3 ಇಂಚು ಶೋಲ್ಡರ್ ಮಾರ್ಕ್ ಮಾಡಿದ್ದೀನಿ. ನಂತರ ಆರ್ಮೋಲ್ 4.5 ಇಂಚು ಮಾರ್ಕ್ ಮಾಡಬೇಕು. ಇಲ್ಲಿಂದ 1 ಇಂಚು ಮಾರ್ಕ್ ಮಾಡಿದ ನಂತರ ಈ ಥರ ರೌಂಡಾಗಿ ಮಾರ್ಕ್ ಮಾಡ್ಕೊಳ್ಳಿ. ನಂತರ ಚೆಸ್ಟ್ ಬಿಡ್ತು ಮಾರ್ಕ್ ಮಾಡಬೇಕು. ನಾನೀಗ 6 ಇಂಚು ಚೆಸ್ಟ್ ಬಿಡ್ತು ಪ್ಲಸ್ 1.5 ಇಂಚು ಹೊಲಿಗೆಂಶ ಮಾರ್ಕ್ ಮಾಡ್ತಾ ಇದ್ದೀನಿ. ಇನ್ನು ಇಲ್ಲಿಂದ ಕೆಳ ಸೈಡಿಗೆ ಶೇಪ್ ಲೆಂಗ್ತ್ 4 ಇಂಚು ಮಾರ್ಕ್ ಮಾಡಬೇಕು. ಇನ್ನು ಬಿಡ್ತು ಮಾರ್ಕ್ ಮಾಡ್ಕೊಳ್ಳುವ. 5.5 ಇಂಚು ಬಿಡ್ತು ಪ್ಲಸ್ 1.5 ಇಂಚು ಹೊಲಿಗೆಂಶ ಮಾರ್ಕ್ ಮಾಡಬೇಕು. ಇದು ಟೋಟಲ್ ಬಿಡ್ತು 12 ಇಂಚ್ ಇರೋದು. ನಿಮಗೆ ಇದಕ್ಕಿಂತ ಜಾಸ್ತಿ ಬಿಡ್ತು ಬೇಕಿದ್ರೆ ಸ್ವಲ್ಪ ಕೂಡ ಜಾಸ್ತಿ ಬಿಡ್ತಿರುವ ಬಟ್ಟೆ ತೆಕ್ಕೊಳ್ಳಿ. ಈ ಸೈಡಿಂದ ಮೇಲೆಗೆ 2 ಇಂಚು ಮಾರ್ಕ್ ಮಾಡಿದ ನಂತರ ಸ್ವಲ್ಪ ರೌಂಡಾಗಿ ಮಾರ್ಕ್ ಮಾಡಬೇಕು. ಇನ್ನಿದ್ರನ್ನು ಮಾರ್ಕ್ ಮಾಡಿದ ಹಾಗೇನೆ ಕಟ್ ಮಾಡ್ಕೊಳ್ಳುವ. ಈಗ ನಾನಿಲ್ಲಿ ಪ್ಲೈನ್ ಬಟ್ಟೆ ತೆಕ್ಕೊಂಡಿದ್ದೀನಿ. ಈ ಪ್ಲೈನ್ ಬಟ್ಟೆಯ ಈ ಥರ 2 ಆಗಿ ಮಡಚಿ ಇಡಬೇಕು. ಒಂದು ಸೈಡಿಂದ 2 ಆಗಿ ಮಡಚಿ ಇಟ್ಟರೆ ಸಾಕು, ಫುಲ್ಲಾಗಿ 2 ಆಗಿ ಮಡಚಿ ಇಡಬೇಡಿ. ಉಳಿದಿರೋ ಬಟ್ಟೆ ನಮಗೆ ಬೇರೆ ಏನಾದರೂ ಸ್ಟಿಚ್ ಮಾಡಲಿಕ್ಕೆ ತೆಕ್ಕೊಳ್ಬೋದು. ಈ ಥರ 2 ಆಗಿ ಮಡಚಿ ಇಟ್ಟ ನಂತರ ನಾವು ಕಟ್ ಮಾಡಿರುವ ಈ ಪ್ರಿಂಟೆಡ್ ಬಟ್ಟೆ ತೆಗಿಬೇಕು. ಪ್ಲೈನ್ ಬಟ್ಟೆಯ ಮೇಲ್ಗಡೆ ಪ್ರಿಂಟೆಡ್ ಬಟ್ಟೆ ಈ ಥರ ಇಡಬೇಕು. ಇನ್ನು ಈ ಥರ ಪ್ರಿಂಟೆಡ್ ಬಟ್ಟೆಯಿಂದ 3 ಇಂಚು ಮೈನಸ್ ಮಾಡಿ ಪ್ಲೈನ್ ಬಟ್ಟೆ ಮಾರ್ಕ್ ಮಾಡ್ಕೊಳ್ಬೇಕು. ಈ ಥರ ಮಾರ್ಕ್ ಮಾಡಿ ಸ್ಟ್ರೈಟಾಗಿ ಮಾರ್ಕ್ ಮಾಡ್ಕೊಳ್ಳಿ. ಇನ್ನಿದ್ರನ್ನು ಕಟ್ ಮಾಡ್ಕೊಳ್ಳುವ. ಈ ಥರ ಕಟ್ ಮಾಡ್ಕೊಳ್ಳಿ. ನೆಕ್ ನಾನು ಕಟ್ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಈಗ ಫಸ್ಟಿಗೆ ಈ ಥರ ಸೆಂಟರಲ್ಲಿ 1.5 ಇಂಚ್ ಆಗುವಷ್ಟು ಕೆಳ ಸೈಡಿಗೆ ತನಕ ಸ್ಟ್ರೈಟಾಗಿ ಮಾರ್ಕ್ ಮಾಡಬೇಕು. ನಂತರ ಕಟ್ ಮಾಡಬೇಕು. ಈ ಥರ ಮಾರ್ಕ್ ಮಾಡಿರೋದನ್ನು ನಾನೀಗ ಕಟ್ ಮಾಡ್ತಾ ಇದ್ದೀನಿ. ಈ ಸೆಂಟರಲ್ಲಿ ಈ ಥರ ಕಟ್ ಮಾಡಿ ತೆಕ್ಕೊಂಡಿರೋ ಬಟ್ಟೆ ನಮಗೆ ಬಳ್ಳಿಗೆ ಬೇಕಾಗಿ ತೆಕ್ಕೊಳ್ಬೋದು. ಈ ಥರ ಕರೆಕ್ಟಾಗಿ ಹಿಡ್ಕೊಂಡ ನಂತರ ನಾನಿದ ಕಟ್ ಮಾಡ್ತಾ ಇದ್ದೀನಿ ಬಳ್ಳಿಗೆ ಬೇಕಾಗಿ. ಒಂದೂವರೆ ಇಂಚಾಗಲ ಇರುವ 2 ಪೀಸ್ ಇದೆ ಇದರಲ್ಲಿ.
ಇನ್ನು ಬಳ್ಳಿಯ ಕೆಳ ಸೈಡಿಗೆ ಇಡ್ಲಿಕ್ಕೆ ಬೇಕಾಗಿ ಒಂದು ಪೀಸು ಕೂಡ ನಾನು ಕಟ್ ಮಾಡ್ತಾ ಇದ್ದೀನಿ. 4 ಇಂಚು ಬಿಡ್ತು ಮತ್ತು 5 ಇಂಚು ಲೆಂತಲ್ಲಿ ಕಟ್ ಮಾಡ್ತಾ ಇರೋದು. ಇನ್ನು ನೆಕ್ ಸ್ಟಿಚ್ ಮಾಡಲಿಕ್ಕೆ 1 1/2 ಇಂಚ್ ಅಗಲದಲ್ಲಿ ಕ್ರಾಸ್ ಪೀಸ್ ಕೂಡ ಕಟ್ ಮಾಡಬೇಕು. ಈಗ ಫ್ರಾಕಿಗೆ ಬೇಕಾಗಿರುವ ಕಟ್ಟಿಂಗ್ ಆಗಿದೆ. ಇನ್ನಿದ್ರೆ ಸ್ಟಿಚಿಂಗ್ ಹೇಗೆ ಅಂತ ನೋಡುವ. ಫಸ್ಟಿಗೆ ಪ್ಲೇನ್ ಬಟ್ಟೆ ತೆಗೊಳ್ಬೇಕು. ಪ್ಲೇನ್ ಬಟ್ಟೆಯ ಒಳ ಸೈಡಿಗೆ 1/2 ಇಂಚು ಪ್ಲಸ್ 1/2 ಇಂಚು ಮಡಚಿ ಸ್ಟಿಚ್ ಮಾಡ್ಕೊಳ್ಬೇಕು ಈ ಥರ. ಪ್ಲೇನ್ ಪೀಸ್ 2 ಇದೇ ಥರನೇ ಸ್ಟಿಚ್ ಮಾಡಬೇಕು. ಇನ್ನು ನಾನು ಫ್ರಂಟ್ ಪೀಸಿನ ಪ್ರಿಂಟೆಡ್ ಬಟ್ಟೆಯ ಮೇಲ್ಗಡೆ ಈ ಪ್ಲೇನ್ ಬಟ್ಟೆ ಈ ಥರ ಇಡ್ತಾ ಇದ್ದೀನಿ. ಆರ್ಮೋಳೆಲ್ಲ ಕರೆಕ್ಟಾಗಿ ಬರುವ ಹಾಗೆ ನೋಡಿಕೊಂಡು ಇಡಬೇಕು. 2 ಪೀಸು ಇದೇ ಥರನೇ ಇಡಬೇಕು. ಈ ಥರ ಇಟ್ಟ ನಂತರ ಜಸ್ಟ್ ಒಮ್ಮೆ ಆರ್ಮೋಲ್ನಲ್ಲಿ ಸ್ಟಿಚ್ ಮಾಡ್ಕೊಳ್ವ. ಬಟ್ಟೆ ಆಚೆ ಈಚೆ ಹೋಗದೇ ಇರಲಿಕ್ಕೆ ಬೇಕಾಗಿ ಈ ಥರ ಸ್ಟಿಚ್ ಮಾಡ್ತಾ ಇರೋದು. ನೀವು ಬೇಕಿದ್ರೆ ಪಿನ್ ಮಾಡಿದ್ರೂ ಸಾಕು. ಇನ್ನು ನೆಕ್ ಸ್ಟಿಚ್ ಮಾಡಬೇಕು. ನಾನೀಗ ನೆಕ್ಕಿನ ಒಳ ಸೈಡಿಗೆ ಕ್ರಾಸ್ ಪೀಸಿನ ಹೊರ ಸೈಡ್ ಇಟ್ಟು ಸ್ಟಿಚ್ ಮಾಡ್ತಾ ಇದ್ದೀನಿ. 1/2 ಇಂಚು ಬಿಟ್ಟು ಸ್ಟಿಚ್ ಮಾಡ್ಕೊಳ್ಳಿ. ಇನ್ನು ಈ ಕ್ರಾಸ್ ಪೀಸಿನ ನಮಗೆ ಹೊರ ಸೈಡಿಗೆ ಮಡಚಿ ಸ್ಟಿಚ್ ಮಾಡ್ಕೊಳ್ಳುವ. ಎಷ್ಟು ಅಗಲದಲ್ಲಿ ಬೇಕು ಅಷ್ಟು ಅಗಲದಲ್ಲಿ ಮಡಚಿ ಸ್ಟಿಚ್ ಮಾಡಬೇಕು. ನೆಕ್ ನಾನೀಗ ಈ ಥರ ಸ್ಟಿಚ್ ಮಾಡಿದ್ದೀನಿ. ಇನ್ನು ಇದಕ್ಕೆ ಇದರ ಫ್ರಂಟ್ ಸೈಡಲ್ಲಿ ಇಡಲಿಕ್ಕೆ ಬೇಕಾಗಿರೋ ಬಳ್ಳಿಯನ್ನು ಸ್ಟಿಚ್ ಮಾಡ್ಕೊಳ್ಳುವ. ಈ ಥರ 2 ಸೈಡಿಂದ ಮಡಚಿದ ನಂತರ ಕರೆಕ್ಟ್ ಸೆಂಟರಲ್ಲಿ ಕೂಡ ಒಂದ್ಸಲ ಮಡಚಿ ನಾನು ಸ್ಟಿಚ್ ಮಾಡ್ತಾ ಇದ್ದೀನಿ. ಇದರ ಟೋಟಲ್ ಲೆಂತ್ 23 ಇಂಚ್ ಇದೆ. ನಿಮಗೆ ಎಷ್ಟು ಲೆಂತ್ ಬೇಕು ಅಷ್ಟು ತೆಕ್ಕೊಂಡ್ರೆ ಸಾಕು. ನಂತರ ನಾನು ಈ ಥರ ಒಂದು ಚಿಕ್ಕ ಪೀಸನ್ನು ತೆಕ್ಕೊಂಡಿದ್ದೀನಿ. ಆಗಲೇ ಕಟ್ ಮಾಡಿದ್ದೀನಲ್ಲ ಅದರನ್ನು ಈ ಥರ 2 ಆಗಿ ಮಾಡಿಸಿದ ನಂತರ ಈ ಬಳ್ಳಿಯ ಕೊನೆಯಲ್ಲಿ ಈ ಥರ ಇಟ್ಟು ಸ್ಟಿಚ್ ಮಾಡ್ತಾ ಇದ್ದೀನಿ. ಇನ್ನು ಮೇಲೆ ಶೋಲ್ಡರ್ನಲ್ಲಿಂದ ಕೆಳ ಸೈಡಿಗೆ ಕರೆಕ್ಟು ಸೆಂಟ್ರಲ್ಲಿ 9.5 ಇಂಚು ಮಾರ್ಕ್ ಮಾಡಿಕೊಳ್ಳುವ ಬಳ್ಳಿ ಇಡಲಿಕ್ಕೆ ಬೇಕಾಗಿ.
ನಾನೀಗ ಬಳ್ಳಿಯಲ್ಲಿ ಹಂಗ್ತು ಸ್ವಲ್ಪ ಕೂಡ ಕಡಿಮೆ ಮಾಡ್ತಾ ಇದ್ದೀನಿ. ನಂತರ ಎಷ್ಟಿದೆ ಅಂತ ತೋರಿಸ್ತೀನಿ. ಈಗ 17 ಇಂಚು ಲೆಂಗ್ತ್ ಇದೆ ಬಳ್ಳಿಗೆ. ಇನ್ನು ಈ ಮಾರ್ಕ್ ಮಾಡಿದಲ್ಲಿ ಬಳ್ಳಿ ಇಟ್ಟು ಸ್ಟಿಚ್ ಮಾಡಬೇಕು. ಈ ಥರ ಸ್ಟಿಚ್ ಮಾಡಿ ಆದಮೇಲೆ ನಮಗೆ ಬಳ್ಳಿಯನ್ನು ಈ ಥರ ಕಟ್ಬೋದು. ಇನ್ನು ಬ್ಯಾಕ್ ಪೀಸನ್ನು ಸ್ಟಿಚ್ ಮಾಡ್ಕೊಳ್ಳುವ. ನಾನೀಗ ಬ್ಯಾಕ್ ನೆಕ್ಕಿನ ಕರೆಕ್ಟ್ ಸೆಂಟ್ರ್ ಒಂದು 2 ಇಂಚು ಆಗುವಷ್ಟು ಹುಕ್ಕು ಇಡಲಿಕ್ಕೆ ಬೇಕಾಗಿ ಕಟ್ ಮಾಡ್ತಾ ಇದ್ದೀನಿ. ನಂತರ ನಾನಿಲ್ಲಿ ಒಂದು ಚಿಕ್ಕ ಪೀಸನ್ನು ತೆಕ್ಕೊಂಡಿದ್ದೀನಿ. ಈ ಚಿಕ್ಕ ಪೀಸಿನ 3 ಸೈಡು 1/2 ಇಂಚು + 1/2 ಇಂಚು ಮಡಿಚಿ ಸ್ಟಿಚ್ ಮಾಡಬೇಕು. ಚಿಕ್ಕ ಪೀಸಿನ ಬಿಡ್ತು 3.5 ಇಂಚು, ಲೆಂಗ್ತ್ 4 ಇಂಚ್ ಇದೆ. ಇನ್ನು ಈ ಚಿಕ್ಕ ಪೀಸಿನ ಸೆಂಟರ್ ಕೂಡ 2 ಇಂಚು ಕಟ್ ಮಾಡಬೇಕು. ನಂತರ ಬ್ಯಾಕ್ ನೆಕ್ಕಿನ ಸೆಂಟ್ರಲ್ಲಿ ನಾವು 2 ಇಂಚು ಕಟ್ ಮಾಡಿದ ಅಲ್ಲಿ ಈ ಥರ ಇಟ್ಟು ಹೊರ ಸೈಡಿಗೆ ಹೊರ ಸೈಡ್ ಇಟ್ಟು 1/2 ಇಂಚು ಬಿಟ್ಟು ಸ್ಟಿಚ್ ಮಾಡಬೇಕು. ಸ್ಟಿಚ್ ಮಾಡಿ ಆದಮೇಲೆ ಚಿಕ್ಕ ಪೀಸಿನ ಒಳ ಸೈಡಿಗೆ ಹಾಕ್ಕೊಂಡ ನಂತರ ಸೈಡಲ್ಲಿ 1/2 ಇಂಚು ಬಿಟ್ಟು ಸ್ಟಿಚ್ ಮಾಡ್ಕೊಳ್ಳಿ. ಇನ್ನು ಬ್ಯಾಕ್ ನೆಕ್ಕಿನ ಹೊರ ಸೈಡಿಗೆ ಕ್ರಾಸ್ ಪೀಸಿನ ಹೊರ ಸೈಡ್ ಇಟ್ಟು 1/2 ಇಂಚು ಬಿಟ್ಟು ಸ್ಟಿಚ್ ಮಾಡ್ತಾ ಇದ್ದೀನಿ. ಈ ಕ್ರಾಸ್ ಪೀಸಿನ ಎಂಡಲ್ಲಿ ಎಕ್ಸ್ಟ್ರಾ ಇರೋದನ್ನು ಕಟ್ ಮಾಡಬೇಕು 1/2 ಇಂಚು ಎಕ್ಸ್ಟ್ರಾ ಬಿಟ್ಟು. ಆ 1/2 ಇಂಚು ನಾನೀಗ ಈ ಥರ ಮಡಚಿ ಸ್ಟಿಚ್ ಮಾಡಿದ್ದೀನಿ. ಈ ಸೈಡ್ನ ನೆಕ್ ಕೂಡ ಅದೇ ಥರನೇ 1/2 ಇಂಚು ಮಡಚಿದ ನಂತರ 1/2 ಇಂಚು ಬಿಟ್ಟು ಸ್ಟಿಚ್ ಮಾಡಬೇಕು. ಇನ್ನು ಬ್ಯಾಕ್ ಪೀಸಿನ ಹೊರ ಸೈಡಿಗೆ ಫ್ರಂಟ್ ಪೀಸಿನ ಹೊರ ಸೈಡ್ ಈ ಥರ ಇಟ್ಟು ಈ ಬ್ಯಾಕ್ ನೆಕ್ಕಿನ ಕ್ರಾಸ್ ಪೀಸು ಈ ಥರ ಮಡಚಬೇಕು. ನಂತರ 1/2 ಇಂಚು ಬಿಟ್ಟು ಶೋಲ್ಡರ್ ಜಾಯಿಂಟ್ ಮಾಡಬೇಕು. ಶೋಲ್ಡರ್ ಜಾಯಿಂಟ್ ಮಾಡಿ ಆದಮೇಲೆ ಬ್ಯಾಕ್ ನೆಕ್ಕಿನ ಕ್ರಾಸ್ ಪೀಸ್ ಒಳ ಸೈಡಿಗೆ ಮಡಚಿ ಸ್ಟಿಚ್ ಮಾಡಬೇಕು. ಇನ್ನು ಆರ್ಮ್ ಹೋಲ್ ಸ್ಟಿಚ್ ಮಾಡಬೇಕು. ನಾನೀಗ ಆರ್ಮ್ ಹೋಳಿನ ಒಳ ಸೈಡಿಗೆ ಕ್ರಾಸ್ ಪೀಸಿನ ಹೊರ ಸೈಡ್ ಇಟ್ಟು 1/2 ಇಂಚು ಬಿಟ್ಟು ಸ್ಟಿಚ್ ಮಾಡ್ತಾ ಇದ್ದೀನಿ. ಇನ್ನು ಈ ಕ್ರಾಸ್ ಪೀಸಿನ ಹೊರ ಸೈಡಿಗೆ ಮಡಚಿ ಸ್ಟಿಚ್ ಮಾಡ್ಕೊಳ್ಳುವ.
ಆರು ಮೋಲ್ಡ್ ಎರಡು ಸ್ಟಿಚ್ ಮಾಡಿ ಆದಮೇಲೆ ನಮಗೆ ಫ್ರಾಕಿನ ಸೈಡು ಜಾಯಿಂಟ್ ಮಾಡ್ಕೊಳ್ವ. ನಾವೆಷ್ಟು ಹೊಲಿಗೆ ಅಂಶ ತೆಕ್ಕೊಂಡಿದ್ದೀವೋ ಅದು ಬಿಟ್ಟು ಫ್ರಾಕಿನ ಸೈಡು ಜಾಯಿಂಟ್ ಮಾಡಬೇಕು. ಸ್ಟಿಚ್ ಮಾಡಿ ಆಗುವಾಗ ಫ್ರಾಕಿನ ಕೆಳಗಿನ ಸೈಡೆಲ್ಲ ಲೆವೆಲ್ ಇಲ್ಲದ್ರೆ ಸ್ವಲ್ಪ ಕಟ್ ಮಾಡಿ ಲೆವೆಲ್ ಮಾಡ್ಕೊಳ್ಳಿ. ನಂತರ ಫ್ರಾಕಿನ ಕೆಳಗಿನ ಸೈಡು ಕಾಲಿಂಚು ಪ್ಲಸ್ ಕಾಲಿಂಚು ಮಾಡಿಸಿ ಸ್ಟಿಚ್ ಮಾಡಬೇಕು. ಈಗ ಫ್ರಾಕಿನ ಸ್ಟಿಚ್ ಎಲ್ಲ ಕಂಪ್ಲೀಟ್ ಆಗಿದೆ. ಸ್ವಲ್ಪ ವೆರೈಟಿ ಆಗಿರುವ ಫ್ರಾಕ್ ಫ್ರೆಂಡ್ಸ್ ಇದು, ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ, ಮಕ್ಕಳಿಗಿದು ತುಂಬ ಇಷ್ಟ ಆಗುತ್ತೆ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದಕ್ಕೂ ಶೇರ್ ಮಾಡೋದಕ್ಕೂ ಮರಿಬೇಡಿ. ಯಾರಾದರೂ ಹೊಸದಾಗಿ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡುವಾಗ ಅದರ ಪಕ್ಕದಲ್ಲೇ ಒಂದು ಬೆಲ್ ಐಕನ್ ಇದೆ, ಆ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಆಪ್ಷನ್ ಎನೇಬಲ್ ಮಾಡಿ. ಹಾಗಾದರೆ ಮಾತ್ರ ನಾನು ಇನ್ನು ಅಪ್ಲೋಡ್ ಮಾಡುವಾಗ ನಿಮಗೆ ವೀಡಿಯೋಸಿನ ನೋಟಿಫಿಕೇಶನ್ ಸಿಗುತ್ತೆ. ಥ್ಯಾಂಕ್ ಯು ಫಾರ್ ವಾಚಿಂಗ್.